ಯಾಕೆ ಇದು ಸಾಲದ ಇನ್ನೂ ಆಗ್ಬೇಕಾಗಿತ್ತ ಸರ್? ತಮಾಷೆ ಯಾಕೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಹೇಳಿ ಹೇಳಿ. ನಮ್ ವಿಷ್ಣು ತರ್ಲೆ ಅನ್ನೋದು ಬಿಟ್ರೆ ತುಂಬಾ ಒಳ್ಳೆ ಹುಡುಗ. ನೀವು ಕೂತ್ಕೊಳ್ರಿ ಸುಮ್ನೆ. ಅವ್ರೇನು ಒಬ್ರೆ ನಿಂತಿದ್ರಲ್ಲಿ? ರೀ ಹಲೋ ಹಲೋ, ನಾನ್ ರೀ ಇಲ್ಲಿ. ಹಲೋ, ಇಲ್ಲಿಂದ ನಾನ್ ಮಾತಾಡ್ತಾ ಇರೋದು. ಏನಪ್ಪ ಎರಡನೇ ಫೋನ್ ಮಾಡ್ಲಿಲ್ಲ, ಹೇಗಿದ್ಯಾ? ಎನಿವೇ, ನೀವೆಲ್ಲ ಬಂದು ಹೇಳಿಕೆ ಕೊಟ್ಟಿದ್ದಕ್ಕಾಗಿ ಥ್ಯಾಂಕ್ಸ್ ಲಾಟ್. ವಿಷ್ಣು ಜೊತೆ ಜೈಲಲ್ಲಿದ್ದ ರಮಣ ಅಂತ ಅವ್ನ ಇಮಿಡಿಯೇಟ್ ಪತ್ತೆ ಮಾಡಿ. ಐ ವಾಂಟ್ ಹಿಮ್ ನೌ. ರೈಟ್. ಒಂದ್ ನಿಮಿಷ ನಮಸ್ತೆ. ಮುಂದೂರ್ಸಿ. ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮದೇ. ಗಟ್ಟಿಮಳೆ ಗಟ್ಟಿಮಳ ಮಾಂಗಲ್ಯಂ ತಂದು ನಾನೇನ ಮಮ ಜೀವನ ಏತುನ. ತುಂಬಾ ಚೆನ್ನಾಗಿದೆ ಜೋಡಿ. ಕ್ಷಮಿಸಿ, ನೀವು ಗಂಡಿನ ಕಡೆಯವರ ಇಲ್ಲ ಹೆಣ್ಣಿನ ಕಡೆಯವರ ಗೊತ್ತಾಗಿಲ್ಲ. ಎರಡೂ ಅಲ್ಲ. ಸೆಂಟ್ರಲ್ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂದ್ರೆ ಸಿಬಿಐ. ನೋಡಿ ನೋಡಿ, ಹೇಳಿದ್ರೆ ಹೆದರ್ಕೋತೀರಿ, ಹೇಳಿಲ್ಲ ಅಂದ್ರೆ ಸಂದೇಹ ಪಡ್ತೀರಿ. ಎಲ್ಲ ಸುಸೂತ್ರವಾಯ್ತಲ್ಲ. ಊಟದ ವ್ಯವಸ್ಥೆ? ಹೌದು ಸರ್, ಹೊಟ್ಟೆ ತುಂಬಾ ಹಸಿತ. ನೋಡಿ ಪಾಪ, ಎಲ್ಲ ಆಗಿದೆ. ಊಟ ಮಾಡ್ತಾ ಮಾತಾಡೋಣಲ್ಲ. ಆಯ್ತು, ಬನ್ನಿ ಬನ್ನಿ ಬನ್ನಿ. ಯಾಕೆ ಶುರು ಮಾಡಿ? ಇಲ್ಲ, ಮೊದಲು ನೀವೇ ಶುರು ಮಾಡಿ. ನೀವು ಊಟ ಶುರು ಮಾಡಿ, ಇವರು ವಿಷ್ಣು ಪುರಾಣ ಹೇಳೋದು ಶುರು ಮಾಡ್ತಾರೆ. ಹೇಳಿ ರಮಣ. ಯಾವನ ದಾರಿ ಗಡ್ವಾಗ ಕೂತಿರೋದು? ವಿಷ್ಣು ಈ ಕಡೆ ಬಾ. ಅಲ್ ಸರ್, ನಿನ್ ಪಾರ್ಟ್ನರ್ಗೆ ದಯೆ ದಾಕ್ಷಿಣ್ಯ ಕರುಣೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ಏನ್ ಹೆಸರು? ಮಹಾತ್ಮ ಗಾಂಧಿನ? ಅಲ್ಲ, ವಿಷ್ಣುವರ್ಧನ್. ನಿನಗೆ ಜೈಲು ಊಟ ತಿಂದ್ರೆ ಅಲ್ ಸರ್ ತಾನೆ? ವೀಕ್ ಆಗ್ಬಿಟ್ಟಿದ್ಯಾ ಇನ್ನು? ತಗೊಳ್ಳಿ ರಾಮಣ್ಣರ, ನನಗೆ ಹಸಿವಿಲ್ಲ, ನೀತೀನಿ. ತುಪ್ಪ ಬೆರೆಸಿದ್ದೀನಿ, ಈಗ ತಿನ್ನು. ನನಗೆ ಅವನಲ್ಲಿ ತುಂಬಾ ಇಷ್ಟವಾದ ಗುಣ ಅಂತಂದ್ರೆ, ಜೈಲಿನಲ್ಲಿ ಯಾರಿಗೆ ತೊಂದರೆ ಆದ್ರೂ ಅವನು ಸಹಿಸ್ತಾ ಇರ್ಲಿಲ್ಲ. ತುಂಬಾ ಚೆನ್ನಾಗಿತ್ತು ಕ್ಯಾರೆಕ್ಟರ್ ಸರ್. ಅಡುಗೆ ರೀ, ನಿಮ್ಮ ದೋಸೆ. ಹೇಗಿದ್ಯಾ? ನಿನ್ ಸಮಾಧಾನಕ್ಕೆ ಚೆನ್ನಾಗಿದ್ದೀನಿ ಅನ್ಬೋದಷ್ಟೇ. ನೀನು? ನಾವಿಬ್ರು ಒಂದೇ ಅಂತಂದ್ಮೇಲೆ ಉತ್ತರನು ಒಂದೇ ಆಗಿರುತ್ತಲ್ವಾ? ಇದೆಲ್ಲ ಯಾವಾಗ ಕೊನೆ ಆಗುತ್ತೆ? ನಾವ್ ಯಾವಾಗ ಸಂತೋಷವಾಗಿರೋದು? ಈ ಭೂಮಿ ಮೇಲೆ ಸಂತೋಷವಾಗಿರೋರಿಬ್ರೆ, ಒಬ್ರು ಪ್ರೀತಿಯಿಂದ ಎಲ್ಲ ಪಡ್ಕೊಂಡಿರೋರು, ಇನ್ನೊಬ್ರು ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಿಲ್ದಿರೋರು. ಹಾಗಂತ ಪ್ರೀತಿ ನಮಗ್ ಗೊತ್ತಿಲ್ಲ ಅಂತಲ್ಲ, ಆದ್ರೆ ಪ್ರೀತಿಯಿಂದ ನಮ್ಗೆ ಏನೂ ಸಿಕ್ಕಿಲ್ಲ. ಏನ್ ಮಾಡೋದು? ನಾವು ನಂಬಿದ್ ಲಾಯರು ಯಾಕೆ ಹೀಗ್ ಮಾಡಿದ್ರು ಅಂತಾನೆ ಗೊತ್ತಾಗ್ತಿಲ್ಲ. ಬದುಕು ಮುಖ್ಯ ಅನ್ಕೊಂಡರಲ್ಲ, ಹೀಗೇನೆ ಅಂಜಲಿ. ನಾಲ್ಗೆ ಮೃದು ಅಂತ ಹೇಳ್ತಾರೆ, ಅದೇ ಕೋರ್ಟ್ಗೆ ಬಂದ್ರೆ ಅದನ್ನೇ ಆಯ್ದ ಮಾಡ್ಕೊಂಡ್ಬಿಡ್ತಾರೆ. ನಾನು ಹೈಕೋರ್ಟ್ಗೆ ಅಪೀಲ್ ಮಾಡಿ ಮಾಡ್ತೀನಿ, ಖಂಡಿತ ನಿನ್ನ ಬಿಡಿಸ್ಕೊಂಡೇ ಬಿಡಿಸ್ಕೋತೀನಿ. ಅದೆಲ್ಲ ಆಗಿರ್ಲಿ, ಡಾಕ್ಟರ್ ಹತ್ರ ಹೋಗಿದ್ದ, ಹೇಗಿದ್ದನಂತೆ ನಮ್ಮ ಪಾಪು? ಅವನಿಗೇನು, ತುಂಬಾ ಚೆನ್ನಾಗಿದ್ದಾನೆ.
ನಿನಗಿಷ್ಟ ಅಂತ ಜಾಮೂನ್ ಮಾಡ್ಕೊಂತಿದ್ದೀನಿ ತಗೋ. ನನಗಿಷ್ಟವಾಗಿದ್ದೆಲ್ಲ ಕೊಟ್ಟು ನೀನ್ ಒಳ್ಳೆ ಹೆಂಡತಿ ಆಗ್ತಾ ಇದೀಯ. ನಾನೇ ನಿನ್ಗೆ ಒಳ್ಳೆ ಗಂಡ ಆಗ್ಲಿಲ್ಲ ಅನ್ಸುತ್ತೆ. ನನ್ನ ಮಗುಗೆ ಒಳ್ಳೆ ಅಪ್ಪ ಆಗ್ತೀಯಲ್ಲ, ಅಷ್ಟು ಸಾಕು.